ಅದು ಇವ್ರ ಭ್ರಮೆ. ಈಗ ಇಲ್ಲಿ ದ್ವೇಷದ ರಾಜಕಾರಣ ಹಿಂದೂಗಳಿಗೆ ಇದನ್ನ ಇವ್ರದ್ದೊಂದು ಸ್ಲೋಗನ್. ಇದು ಬಿ ಜೆ ಪಿಯವ್ರದ್ದು. ಇದು ಇವರು ಗುತ್ತಿಗೆ ತಗೊಬಿಟ್ಟಾರೆ ಹಿಂದೂಗಳನ್ನೇನು ಅವ್ರದ್ದಲ್ಲ. ನಾವು ಹಿಂದೂಗಳೇ, ನಾವು ಹಿಂದೂ ರಕ್ತದಲ್ಲೇ ಹುಟ್ಟಿರೋದು. ನಾವೇನು ಬೇರೆ ರಕ್ತದಲ್ಲಿ ಹುಟ್ಟಿದ್ದೀವಿ ಅಂತ ಹೇಳಲ್ಲ. ನಾವು ಹಿಂದೂಗಳ ಪರವಾಗಿ ಹೋರಾಟ ಮಾಡ್ತೀವಿ. ನಾವು ಹಿಂದೂಗಳು ಎಲ್ಲರನ್ನೂ. ನಮ್ಮದು ಜಾತ್ಯತೀತ ರಾಷ್ಟ್ರ. ಮಹಾತ್ಮ ಗಾಂಧೀಜಿ ಹೇಳೋಗಿದ್ದಾರೆ, ಹಿಂದೂ ಮುಸಲ್ಮಾನ್ ಕ್ರೈಸ್ತರೆಲ್ಲ ಒಂದೇ ಅಂತ ಗೀತೆ ಆಡೋಗಿದ್ದಾರೆ ಮಹಾತ್ಮ ಗಾಂಧೀಜಿ. ಅದರ ತತ್ವಕ್ಕೆ ಬದ್ಧರಾಗಿ, ಜಾತ್ಯತೀತ ನಿಲುವಿಗೆ ಬದ್ಧರಾಗಿ ನಾವು ದೇಶ ಆಳ್ತಾ ಇದ್ದೀವಿ. ಎಲ್ಲ ಜನಾಂಗವನ್ನು, ಎಲ್ಲ ಜಾತಿಯನ್ನು ಒಂದಾಗಿ ಕಾಣ್ತಾ ಇದ್ದೀವಿ ನಾವು ಬರೀ ಹಿಂದೂಗಳು ಇದು ಅನ್ನೋ ಪ್ರಶ್ನೆ ಅಲ್ಲ. ನಮಗೆಲ್ಲರೂ ಸಮಗ್ರವಾಗಿ ಎಲ್ಲ ಜನಾಂಗನೂ ನಾವು ಒಂದಾಗಿ ಕಾಣ್ತಾ ಇದ್ದೀವಿ. ಅದು ಇವ್ರ ಭ್ರಮೆ. ಈಗ ಇಲ್ಲಿ ದ್ವೇಷದ ರಾಜಕಾರಣ ಹಿಂದೂಗಳಿಗೆ ಇದನ್ನ ಇವ್ರದ್ದೊಂದು ಸ್ಲೋಗನ್. ಇದು ಬಿ ಜೆ ಪಿಯವ್ರದ್ದು. ಇದು ಇವರು ಗುತ್ತಿಗೆ ತಗೊಬಿಟ್ಟಾರೆ ಹಿಂದೂಗಳನ್ನೇನು ಅವ್ರದ್ದಲ್ಲ. ನಾವು ಹಿಂದೂಗಳೇ, ನಾವು ಹಿಂದೂ ರಕ್ತದಲ್ಲೇ ಹುಟ್ಟಿರೋದು. ನಾವೇನು ಬೇರೆ ರಕ್ತದಲ್ಲಿ ಹುಟ್ಟಿದ್ದೀವಿ ಅಂತ ಹೇಳಲ್ಲ. ನಾವು ಹಿಂದೂಗಳ ಪರವಾಗಿ ಹೋರಾಟ ಮಾಡ್ತೀವಿ. ನಾವು ಹಿಂದೂಗಳು ಎಲ್ಲರನ್ನೂ. ನಮ್ಮದು ಜಾತ್ಯತೀತ ರಾಷ್ಟ್ರ. ಮಹಾತ್ಮ ಗಾಂಧೀಜಿ ಹೇಳೋಗಿದ್ದಾರೆ, ಹಿಂದೂ ಮುಸಲ್ಮಾನ್ ಕ್ರೈಸ್ತರೆಲ್ಲ ಒಂದೇ ಅಂತ ಗೀತೆ ಆಡೋಗಿದ್ದಾರೆ ಮಹಾತ್ಮ ಗಾಂಧೀಜಿ. ಅದರ ತತ್ವಕ್ಕೆ ಬದ್ಧರಾಗಿ, ಜಾತ್ಯತೀತ ನಿಲುವಿಗೆ ಬದ್ಧರಾಗಿ ನಾವು ದೇಶ ಆಳ್ತಾ ಇದ್ದೀವಿ. ಎಲ್ಲ ಜನಾಂಗವನ್ನು, ಎಲ್ಲ ಜಾತಿಯನ್ನು ಒಂದಾಗಿ ಕಾಣ್ತಾ ಇದ್ದೀವಿ ನಾವು ಬರೀ ಹಿಂದೂಗಳು ಇದು ಅನ್ನೋ ಪ್ರಶ್ನೆ ಅಲ್ಲ. ನಮಗೆಲ್ಲರೂ ಸಮಗ್ರವಾಗಿ ಎಲ್ಲ ಜನಾಂಗನೂ ನಾವು ಒಂದಾಗಿ ಕಾಣ್ತಾ ಇದ್ದೀವಿ.